ಡಿಸೀಸ್ ಸ್ಪೆಸಿಫಿಕ್ ಆಗಿ ಬರೋಣ. ಕಫಿಗೆ ಸಂಬಂಧಪಟ್ಟದ್ದು. ಕಫ್ ಅಂತ ಹೇಳಿದ್ರೆ ಕಫ ಅಲ್ಲ, ಕಫ್ ಅಂತ ಹೇಳಿದ್ರೆ ಕೆಮ್ಮು. ಬೇರೆ ಬೇರೆ ರೀತಿಯ ಕೆಮ್ಮನ್ನು ನೀವು ನೋಡಿದ್ದೀರಾ. ಇದು ಏನ್ ಮಾಡುತ್ತೆ? ಕೆಮ್ಮು ಯಾಕೆ ಬರುತ್ತೆ? ಕೆಮ್ಮು ಒಳ್ಳೇದಾ ಕೆಟ್ಟದ ಅಂತ ಕೇಳಿದ್ರೆ ಡೆಫಿನೆಟ್ಲಿ ಕೆಮ್ಮು ಅನ್ನುವಂಥದ್ದು ತುಂಬಾ ಒಳ್ಳೇದೆ. ಕೆಮ್ಮು ಯಾಕೆ ಬರುತ್ತೆ? ಸುಮ್ನೆ ಕೆಮ್ಮು ಬರಲ್ಲ ಸ್ನೇಹಿತರೆ. ಆ ಬಾಡಿಯಲ್ಲಿ ಇರುವಂತ ಒಂದು ಸಿಸ್ಟಮೇ ಕೆಮ್ಮು ಬರುವಂತದ್ದು. ಅದೇನು ಸಿಸ್ಟಮ್ ಅಂತ ಹೇಳಿದ್ರೆ, ನಮ್ಮ ಉಸಿರಾಟ ಏನು ಪ್ಯಾಸೇಜ್ ಇದೆ, ಅಥವಾ ನಮ್ಮ ಥ್ರೋಟ್ ಏನಿದೆ ಅಂದ್ರೆ ಗಂಟಲ್ ಏನಿದೆ, ಅಥವಾ ಲಂಗ್ಸ್ ಏನಿದೆ ಅಂದ್ರೆ ಲಂಗ್ಸ್ ಅಂತ ಹೇಳಿದ್ರೆ ಶ್ವಾಸಕೋಶ ಏನಿದೆ, ಆ ಏರ್ವೇಸ್ ನಲ್ಲಿ ಆಗುವಂತ ಬ್ಲಾಕೇಜ್ ಅಥವಾ ಇರಿಟೆಂಟ್ಸ್ ಗಳು ಅಂತ ಇರಿಟೇಟ್ ಮಾಡುವಂತ ಕೆಲವೊಂದು ಧೂಳಾಗಿರ್ಬೋದು, ಕಲ್ಮಶಗಳಾಗಿರ್ಬೋದು, ಇದನ್ನು ತಡೆಗಟ್ಟುವಂತದ್ದು ಒಂದು, ಅಥವಾ ಹೊರಗಡೆ ಹಾಕುವುದಕ್ಕೆ ನಮ್ಗೆ ಕೆಮ್ಮು ಅಂತ ಹೇಳ್ತಾರೆ. ಕೆಮ್ಮು ತರವಾಗೇನು ಒಂದೇ ಸಲ ಶ್ವಾಸಕೋಶದಲ್ಲಿರುವಂತ ಏರ್ ಏನಿದೆ ಮೂಗು ಅಥವಾ ಬಾಯಿಯ ಮೂಲಕ ಹೊರಗಡೆ ಬರುತ್ತಲ್ವಾ ಕೆಮ್ಮಿದಾಗ ಅಂತ ಹೇಳ್ತೀವಲ್ವಾ. ದಟ್ ಮೀನ್ಸ್ ಅಲ್ಲಿರುವಂತ ಇರಿಟೆಂಟ್ಸ್ ಗಳು ಹೊರಗಡೆ ಬರುವಂತದಕ್ಕೆ ಕೆಮ್ಮು, ಕಫ್ ಅಂತ ಹೇಳ್ತೀವಿ. ಆ ಕ್ರಿಯೆಗೆ ನಾವು ಕಫ್ ಅಂತ ಹೇಳ್ತೀವಿ. ಆಟೋಮೆಟಿಕ್ ಕ್ರಿಯೆ ಹೌದು ಇದೊಂದು. ಕೆಮ್ಮು ನಾವು ಬೇಕಂತಲೇ ತೆಗಿಬಹುದು, ಬಟ್ ಕೆಲವೊಂದು ಸಮಯದಲ್ಲಿ ಅದು ಆಟೋಮೆಟಿಕ್ಲಿ ಬರುವಂತದ್ದು. ನಾವು ಬೇಡ ಅಂದ್ರೂ ಕೆಮ್ಮು ಬರುತ್ತೆ. ಯಾಕೆ? ಆ ಬಾಡಿಗೆ ಗೊತ್ತು ಏನೋ ಇರಿಟೆಂಟ್ ನಿನ್ನ ದೇಹದ ಒಳಗಡೆ ಹೋಗಿದೆ, ರಾಯನ್ ನೀನ್ ಇವಾಗ ಕೆಮ್ಮಲೇಬೇಕಂತ ಬೈ ಫೋರ್ಸ್ಲಿ ಕೆಮ್ಮು ಬಂದೇ ಬರುತ್ತಲ್ವಾ. ಸೊ ಅದು ಒಳ್ಳೇದೇ. ಬಟ್ ಈ ಕಫ್ ಹೆಲ್ಪ್ಸ್ ಯುವರ್ ಬಾಡಿ ಟು ಹೀಲ್ ಅಂಡ್ ಪ್ರೊಟೆಕ್ಟ್ ಇಟ್ ಸೆಲ್ಫ್. ಅಂದ್ರೆ ನಮ್ಮ ದೇಹದಲ್ಲಿರುವಂತ ಎಲ್ಲಾ ರೀತಿಯ ಕಲ್ಮಶಗಳನ್ನು ಹೊರಗಡೆ ಹಾಕ್ಲಿಕ್ಕೆ, ಅದ್ರ ಜೊತೆಗೆ ಬಾಡಿಯನ್ನು ಹೀಲ್ ಮಾಡಕ್ಕೆ, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಕೆಮ್ಮು ನಮ್ಗೆ ಸಪೋರ್ಟ್ ಮಾಡುತ್ತೆ. ಬಟ್ ಕೆಮ್ಮಿನಲ್ಲಿ ಕೂಡ ತುಂಬಾ ಟೈಪ್ಸ್ ಇರುತ್ತೆ. 2 ಟೈಪ್ಸ್ ಇದೆ. 2 ಟೈಪ್ ಇರುತ್ತೆ. ಡ್ರೈ ಕಫ್ ಅಂತ ಇರುತ್ತೆ, ಅಂದ್ರೆ ಒಣ ಕೆಮ್ಮು ಅಂತ ಹೇಳ್ತೀವಿ. ಮತ್ತೊಂದು ವೆಟ್ ಕಫ್ ಅಂತ ಹೇಳಿದ್ರೆ ಶೀತ ಆದಾಗ ಅಥವಾ ಜ್ವರ ಬಂದಾಗ ಅಥವಾ ಯಾವಾಗ ನಮ್ಮ ಶೀತ ಇಳಿತಿರುತ್ತೆ ಅಂತ ಸಮಯದಲ್ಲಿ ಬರುವಂತ ಅದಕ್ಕೆ ವೆಟ್ ಕಫ್ ಅಂತ ಹೇಳ್ತೀವಿ. ನಾವ್ ಹೇಳ್ತೀವಿ ಬಾಡಿ ಹೀಟ್ ಆಗಿದೆ, ಅದಕ್ಕೋಸ್ಕರ ಅದು ಡ್ರೈ ಕೆಮ್ಮು ಅಂತ ಹೇಳ್ತೀವಿ ಅಲ್ವಾ. ಅಂಡ್ ತುಂಬಾ ನಾವು ಮಳೆಗಾಲದಲ್ಲಿ ಇರೋದಕ್ಕೆ ಶೀತ ಎಲ್ಲ ಆಗುತ್ತೆ, ಆ ಟೈಮ್ ನಲ್ಲಿ ವೆಟ್ ಕಫ್ ಅಂತ ಹೇಳ್ತೀವಿ. ದಟ್ ಮೀನ್ಸ್ ಏನು, ವೆಟ್ ಕಫ್ ಏನ್ ಬರುತ್ತೆ, ಮ್ಯೂಕಸ್ ಕೂಡ ಬರುತ್ತೆ. ಅಂದ್ರೆ ಕಫ್ ಮಾಡೋದ ಸಮಯದಲ್ಲಿ ಮ್ಯೂಕಸ್ ಅಂದ್ರೆ ನಿಮ್ಗೆ ಗೊತ್ತು, ಸಿಂಬಳ ಅಥವಾ ಅದಕ್ಕೆ ನಾವು ಮ್ಯೂಕಸ್ ಅಂತ ಹೇಳ್ತೀವಿ, ಅದು ಕೂಡ ಹೊರಗಡೆ ಬರುತ್ತೆ. ಬಟ್ ಡ್ರೈ ಕಫ್ ಮಾಡುವಂತ ಸಮಯದಲ್ಲಿ ಮ್ಯೂಕಸ್ ಅಥವಾ ಫಿಲ್ಮ್ ಅಂತ ಹೇಳಿದ್ರೆ ಏನು ನಾವು ಗಂಟಲಲ್ಲಿ ಬರುತ್ತೆ, ತೆಗೆದು ಬಿಸಾಡ್ತೀವಿ ನೋಡಿ, ಅದಕ್ಕೆ ನಾವು ಫಿಲ್ಮ್ ಅಥವಾ ಮ್ಯೂಕಸ್ ಅಂತ ಹೇಳ್ತೀವಿ. ಸೊ ಇದು ಡ್ರೈ ಕಫ್ ಅಲ್ಲಿ ಬರಲ್ಲ, ವೆಟ್ ಕಫ್ ಅಲ್ಲಿ ಬರುತ್ತೆ. ಅಂಡ್ ವಿ ಬ್ರಿಂಗ್ ಹರ್ಬಲ್ ಸಿರಪ್ ವಿಚ್ ಕ್ಯಾನ್ ಕ್ಯೂರ್ ಬೋತ್ ಕೈಂಡ್ ಆಫ್ ಕಫ್. ಈ ಎರಡೂ ಟೈಪ್ ನ ವೆಟ್ ಕಫ್ ಆಸ್ ವೆಲ್ as ಡ್ರೈ ಕಫ್ ಅನ್ನು ಕ್ಯೂರ್ ಮಾಡಕ್ಕೆ ಬೇಕಾಗುವಂತ ಒಂದು ಹರ್ಬಲ್ ಸಿರಪ್ ಅನ್ನು ನಾವು ತಂದಿದ್ದೀವಿ. ಅದೇ ಸಿರಪ್ ಕಫ್ ಗಾನ್ ಸಿರಪ್. ಅಂದ್ರೆ ನಮ್ಮ ಕೆಮ್ಮನ್ನು ದೂರ ಮಾಡುವಂತ ಒಂದು ಸಿರಪ್ ಆಲ್ರೆಡಿ ನಾವು ತಂದಿದ್ದೀವಿ ಸ್ನೇಹಿತರೆ. ಇದರಲ್ಲಿ ಕೂಡ ಅಷ್ಟೇ ತುಂಬಾ ವೆರೈಟೀಸ್ ಆಫ್ ಏನು ಗಿಡಮೂಲಿಕೆಗಳನ್ನು ನಾವು ಇದರಲ್ಲಿ ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ಹಂಸರಾಜ್ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಚಾವ್ಯ ಆಗಿರ್ಬೋದು, ಅಥವಾ ಕಣ್ಕರಿ ಆಗಿರ್ಬೋದು, ಪಿಪ್ಪಲೆ ಆಗಿರ್ಬೋದು, ಅಥವಾ ಸೋಂತ್ ಆಗಿರ್ಬೋದು, ಲಾಂಗ್ ಆಗಿರ್ಬೋದು, ಬ್ಲಾಕ್ ಪೆಪ್ಪರ್ ಆಗಿರ್ಬೋದು, ಕುಲಾಂಜನ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿ ತಯಾರಿಸಿದಂತ ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್ ದಟ್ ಈಸ್ ಕಫ್ ಗಾನ್ ಸಿರಪ್. ಏನ್ ಮಾಡುತ್ತೆ, ಪರ್ಸಿಸ್ಟೆನ್ಸ್ ಕಫ್ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಬರುವಂತ ಕಫ್ ಅನ್ನು ನಾವು ಕಡಿಮೆ ಮಾಡಬಹುದು, ಅಂದ್ರೆ ಕೆಮ್ಮನ್ನು ಕಡಿಮೆ ಮಾಡಬಹುದು. ಕಾಮನ್ ಕೋಲ್ಡ್ ಅಥವಾ ಕಫ್ ಟೈಮ್ ನಲ್ಲಿ ಇದನ್ನು ಯೂಸ್ ಮಾಡಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಟಾನ್ಸಿಲೈಟಿಸ್ ಅಂತ ಹೇಳುತ್ತೆ. ಟಾನ್ಸಿಲೈಟಿಸ್ ಅಂತ ಹೇಳಿದ್ರೆ ಇಲ್ಲಿ 2 ಗ್ರಂಥಿಗಳು ಇರ್ತವೆ ನಮ್ಮ ಗಂಟಲ ಹತ್ರ, ಇದಕ್ಕೆ ನಾವು ಟಾನ್ಸಿಲ್ಸ್ ಅಂತ ಹೇಳ್ತೀವಿ. ಯಾವಾಗ ಕೆಲವರಿಗೆ ಐಸ್ ಕ್ರೀಮ್ ತಿಂದ್ರೆ ಅಲರ್ಜಿ ಆಗುತ್ತೆ, ಆವಾಗ ಆ ಟಾನ್ಸಿಲ್ಸ್ ಗಳು ದೊಡ್ಡದಾಗ್ತವೆ, ನುಂಗಲಿಕ್ಕೆಲ್ಲ ಕಷ್ಟ ಆಗುತ್ತೆ, ಜಾಸ್ತಿ ಒಂದು ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ ಆ ಸಮಯದಲ್ಲಿ. ಐಸ್ ಕ್ರೀಮ್ ತಿಂದ್ರೆ, ಕೋಲ್ಡ್ ತಿಂದ್ರೆ, ಅಥವಾ ಚಳಿಗಾಲದಲ್ಲಿ ಅಥವಾ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಈ ಟಾನ್ಸಿಲೈಟಿಸ್ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಇದಕ್ಕೆ ಕೂಡ ಯೂಸ್ ಮಾಡಬಹುದು. ಅಂಡ್ ಹೆಲ್ಪ್ಫುಲ್ ಇನ್ ಬ್ರೆತ್ಲೆಸ್ನೆಸ್ ಅಂತ ಹೇಳಿದ್ರೆ ಶ್ವಾಸ ತೆಗಿಲಿಕ್ಕೆ ಯಾರಿಗೆ ಕಷ್ಟ ಆಗುತ್ತೆ ಅವ್ರಿಗೆ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ಅಂಡ್ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಅಂತ ಹೇಳಿದ್ರೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಿಗೆ ಇದನ್ನು ಯೂಸ್ ಮಾಡಬಹುದು. ಇವತ್ತಿನಿಂದ ಕೆಮ್ಮಿಗೆ ಕಫ್ ಸಿರಪ್ ತರ್ಬೇಕಂತ ಏನಿಲ್ಲ, ಟ್ಯಾಬ್ಲೆಟ್ ತಗೊಳ್ಬೇಕಂತ ಏನಿಲ್ಲ. ಕೆಮ್ಮು ಇದೆ ಅಂತ ಹೇಳಿದ್ರೆ, ಶ್ವಾಸಕೋಶ ಸಂಬಂಧಿತ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಇದನ್ನು ನಾವು ಯೂಸ್ ಮಾಡಬಹುದು. ಸರ್ ಯೂಸ್ ಮಾಡೋದು ಹೇಗೆ? ಯೂಸ್ ಮಾಡೋದು ಟೇಕ್ 2 ಸ್ಪೂನ್ ಅಂದ್ರೆ 10 ml ನಾವು 3 to 4 times a day ನಾವು ಯೂಸ್ ಮಾಡಬಹುದು. 3 ರಿಂದ 4 ಸಲ ದಿನಕ್ಕೆ 10 ml ಆಗಿ ಯೂಸ್ ಮಾಡಬಹುದು. ಚಿಲ್ಡ್ರನ್ ಆದ್ರೆ, ಮಕ್ಕಳಾದ್ರೆ, ಅಂದ್ರೆ 5 ವರ್ಷದ ಮೇಲ್ಪಟ್ಟವರಾದ್ರೆ ಅವರಿಗೆ 5 ml ಕೊಡ್ಬೋದು. 3 to 4 times ಪ್ರತಿದಿನ 5 ml ನಾವು ಕೊಡ್ಬೋದು.